ಫ್ಯಾಕ್ಟ್ ನಂಬರ್ ಒನ್, ನಮ್ಮಲ್ಲಿ ಸಾಕಷ್ಟು ಜನ ಮೀನುಗಳನ್ನು ತಿನ್ನುತ್ತಾರೆ. ಇನ್ನು ಕೆಲವರಿಗೆ ಮೀನುಗಳೆಂದರೆ ಇಷ್ಟವಿರುವುದಿಲ್ಲ. ಆದರೆ ಈ ಮೀನಿನ ಬಗ್ಗೆ ತಿಳಿದರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಈ ಮೀನಿನ ಹೆಸರು ಸ್ಟೋನ್ ಫಿಶ್. ಈ ಮೀನು ಬಹಳ ಡೇಂಜರಸ್, ನೋಡುವುದಕ್ಕೂ ಕೂಡ ಅಷ್ಟು ಚೆನ್ನಾಗಿರುವುದಿಲ್ಲ. ಕಲ್ಲಿನ ರೀತಿ ಇದ್ದು ಇದು ನೀರಿಲ್ಲದೆ 24 ಗಂಟೆ ಇರುತ್ತದೆ. ಯಾರಾದರೂ ಕಲ್ಲು ಎಂದು ಟಚ್ ಮಾಡಿದರೂ ಅಥವಾ ಇದರ ಮೇಲೆ ಕಾಲಿಟ್ಟರೂ ಅವರು ಸಾಯುವ ಅವಕಾಶ ಇರುತ್ತದೆ. ಏಕೆಂದರೆ ಇದರ ಮೇಲಿರುವ ಮುಳ್ಳುಗಳಲ್ಲಿ ಬಹಳ ಅಪಾಯಕರವಾದ ವಿಷವಿರುತ್ತದೆ. ಅದಕ್ಕೆ ಸೀ ಡೈವರ್ಸ್ ಈ ಮೀನುಗಳಿಂದ ದೂರವಿರುತ್ತಾರೆ. ಫ್ಯಾಕ್ಟ್ ನಂಬರ್ ಟೂ, ಸಾಕಷ್ಟು ವಿದ್ಯಾರ್ಥಿಗಳು ತಮ್ಮ ಖರ್ಚಿಗೋಸ್ಕರ ಪಾರ್ಟ್ ಟೈಮ್ ಜಾಬ್ ಮಾಡುತ್ತಿರುತ್ತಾರೆ. ಆದರೆ ಪ್ರಪಂಚದಲ್ಲಿಯೇ ಅತ್ಯಧಿಕವಾಗಿ ಸ್ಯಾಲರಿ ನೀಡುವ ದೇಶ ಯಾವುದು ಗೊತ್ತಾ? ಅದೇ ಡೆನ್ಮಾರ್ಕ್. ಅಲ್ಲಿ ಮೆಕ್ಡೊನಾಲ್ಡ್ಸ್ ಕಂಪನಿಯವರು ಉದ್ಯೋಗಿಗಳಿಗೆ 1 ಗಂಟೆಗೆ $22 ಅಂದರೆ $1600 ನೀಡುತ್ತಾರೆ. ಅಷ್ಟೇ ಅಲ್ಲದೆ ಅವರ ಎಂಪ್ಲಾಯೀಸ್ಗೆ ಇನ್ಸೂರೆನ್ಸ್, ಪೆನ್ಷನ್ ಪ್ಲಾನ್ಸ್ ನಂತಹ ಸೌಲಭ್ಯವನ್ನು ನೀಡುತ್ತಾರೆ. ಇತರ ದೇಶಗಳಿಗೆ ಹೋಲಿಸಿದರೆ ಡೆನ್ಮಾರ್ಕ್ನಲ್ಲಿ ಮೆಕ್ಡೊನಾಲ್ಡ್ಸ್ ಏಕೆ ಸ್ಯಾಲರಿ ಹೆಚ್ಚು ನೀಡುತ್ತದೆ ಅಂದರೆ, ಯಾವುದೇ ಕಂಪನಿಯಲ್ಲಾದರೂ ಗಂಟೆಗೆ ಮಿನಿಮಮ್ $20 ಸ್ಯಾಲರಿ ಇರಬೇಕು ಎಂದು ಒಂದು ರೂಲ್ ಇದೆ. ಹಾಗೆ ಡೆನ್ಮಾರ್ಕ್ನಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ಕೂಡ ಹೆಚ್ಚಾಗಿರುತ್ತದೆ. ನಾವು ಹೊರಗಡೆ ಏನನ್ನಾದರೂ ಪರ್ಚೇಸ್ ಮಾಡಲು ಅಥವಾ ತಿನ್ನುವುದಕ್ಕೆ ಹೋದರೆ ಬಹಳ ಎಕ್ಸ್ಪೆನ್ಸಿವ್ ಆಗಿರುತ್ತವೆ. ಫ್ಯಾಕ್ಟ್ ನಂಬರ್ ತ್ರೀ, ದುಬೈಯಲ್ಲಿರುವ ಕೆಲ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ದುಬೈಯಲ್ಲಿ ಮತಾಂತರ ಮಾಡುವ ಹಾಗಿಲ್ಲ, ಅದು ಕಾನೂನಿನ ವಿರುದ್ಧವಾಗಿದೆ. ಹಾಗೆ ಇನ್ನೊಬ್ಬರ ಪರ್ಮಿಷನ್ ಇಲ್ಲದೆ ಅವರ ಜೊತೆ ಸೆಲ್ಫಿಯನ್ನು ತೆಗೆದುಕೊಳ್ಳೋ ಹಾಗಿಲ್ಲ. ದುಬೈಯಲ್ಲಿ ಕಸವನ್ನು ಎಲ್ಲೆಂದರಲ್ಲಿ ಹಾಕಬಾರದು. ಒಂದು ವೇಳೆ ಯಾರಾದರೂ ಹಾಕಿದರೆ ಅವರಿಂದಲೇ ಕಸವನ್ನು ಕ್ಲೀನ್ ಮಾಡಿಸಿ ಫೈನ್ ಕೂಡ ಹಾಕುತ್ತಾರೆ. ಇಲ್ಲಿ ಪಬ್ಲಿಕ್ ಪ್ಲೇಸ್ನಲ್ಲಿ ಆಲ್ಕೋಹಾಲ್ ಅನ್ನು ತೆಗೆದುಕೊಳ್ಳೋ ಹಾಗಿಲ್ಲ. ಹಾಗೆ ಅಲ್ಲಿ ಲೆಫ್ಟ್ ಹ್ಯಾಂಡ್ ನಿಂದ ಶೇಕ್ ಹ್ಯಾಂಡ್ ನೀಡುವುದು, ಫುಡ್ ಅನ್ನು ಲೆಫ್ಟ್ ಹ್ಯಾಂಡ್ ನಿಂದ ಪಾಸ್ ಮಾಡುವುದು, ಹಾಗೆ ಲೆಫ್ಟ್ ಹ್ಯಾಂಡ್ ನಿಂದ ತಿನ್ನೋ ಹಾಗಿಲ್ಲ. ಫ್ಯಾಕ್ಟ್ ನಂಬರ್ ಫೋರ್, ನಮಗೆ ಯಾವುದಾದರೂ ಡೌಟ್ ಬಂದರೆ ತಕ್ಷಣ ಗೂಗಲ್ನಲ್ಲಿ ಸರ್ಚ್ ಮಾಡುತ್ತೇವೆ. ಆದರೆ ಈ ಗೂಗಲ್ನಲ್ಲಿ ಸಾಕಷ್ಟು ಜನರು ನಂಬುವುದು ವಿಕಿಪೀಡಿಯಾ. ವಿಕಿಪೀಡಿಯಾವನ್ನು ಯಾರು ಯಾವಾಗ ತಯಾರಿಸಿದ್ದಾರೆ ಮತ್ತು ಇದರಲ್ಲಿರುವ ಇನ್ಫಾರ್ಮೇಶನ್ ಅನ್ನು ಯಾರು ಆ್ಯಡ್ ಮಾಡುತ್ತಾರೆ ನಿಮಗೆ ಗೊತ್ತಾ? 2001 ಜನವರಿ 15ರಂದು ಜಿಮ್ಮಿ ವೇಲ್ಸ್ ಅಂಡ್ ಲ್ಯಾರಿ ಸ್ಯಾಂಗರ್ ಎನ್ನುವ ಈ ವ್ಯಕ್ತಿಗಳು ವಿಕಿಪೀಡಿಯಾವನ್ನು ಲಾಂಚ್ ಮಾಡುತ್ತಾರೆ. ಈ ವೆಬ್ಸೈಟ್ ಪ್ರಪಂಚವ್ಯಾಪ್ತಿಯಾಗಿ ಒಟ್ಟು 326 ಭಾಷೆಗಳಲ್ಲಿ ಲಭ್ಯವಿದೆ. ಈ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ಯಾರಾದರೂ ಕೂಡ ಇನ್ಫಾರ್ಮೇಶನ್ ಅನ್ನು ಆ್ಯಡ್ ಮಾಡಬಹುದು ಹಾಗೂ ಇರುವ ಇನ್ಫಾರ್ಮೇಶನ್ ಅನ್ನು ಎಡಿಟ್ ಕೂಡ ಮಾಡಬಹುದು. ಸಾಮಾನ್ಯವಾಗಿ ಎಲ್ಲಾ ವೆಬ್ಸೈಟ್ಗಳಲ್ಲಿ ಆಡ್ಸ್ ಬರುತ್ತವೆ, ಆದರೆ ವಿಕಿಪೀಡಿಯಾದಲ್ಲಿ ಮಾತ್ರ ಬರುವುದಿಲ್ಲ. ಏಕೆಂದರೆ ವಿಕಿಪೀಡಿಯಾ ಒಂದು ಇನ್ಫಾರ್ಮೇಶನ್ ನೀಡುವ ವೆಬ್ಸೈಟ್. ಜನರು ನಾಲೆಜ್ಗೋಸ್ಕರ ಮಾತ್ರ ಈ ವೆಬ್ಸೈಟ್ಗೆ ಬರುತ್ತಾರೆ ಹೊರತು ಆಡ್ಸ್ಗೋಸ್ಕರ ಅಲ್ಲ ಎಂದು ಈ ವಿಕಿಪೀಡಿಯಾ ಫೌಂಡರ್ಸ್ ನಂಬುತ್ತಾರೆ. ಸಿಂಪಲ್ ಆಗಿ ಹೇಳುವುದಾದರೆ ಇದೊಂದು ನಾನ್ ಪ್ರಾಫಿಟೇಬಲ್ ವೆಬ್ಸೈಟ್. ಈ ವೆಬ್ಸೈಟ್ ಹಣ ಗಳಿಸುವುದಿಲ್ಲ, ಯಾರಾದರೂ ಡೊನೇಟ್ ಮಾಡಿದರೆ ಆ ಹಣದಿಂದ ಇದನ್ನು ಮೇಂಟೈನ್ ಮಾಡುತ್ತಾರೆ. ಫ್ಯಾಕ್ಟ್ ನಂಬರ್ ಫೈವ್, ಸಾಧಾರಣವಾಗಿ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುವವರು 2 ವರ್ಷ ಅಥವಾ 5 ವರ್ಷ ಕೆಲಸ ಮಾಡುತ್ತಾರೆ. ಇನ್ನೂ ಹೆಚ್ಚೆಂದರೆ ರಿಟೈರ್ಮೆಂಟ್ ಏಜ್ ಬರುವವರೆಗೂ ಕೆಲಸ ಮಾಡುತ್ತಿರುತ್ತಾರೆ. ಆದರೆ ಇದಕ್ಕೆ ಭಿನ್ನವಾಗಿ ಒಬ್ಬ ವ್ಯಕ್ತಿ 80 ವರ್ಷಕ್ಕೂ ಹೆಚ್ಚು ಒಂದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಈ ಬ್ರೆಜಿಲ್ ಮೂಲದ ವಾಲ್ಟರ್ ಆರ್ತುಮನ್ ಎನ್ನುವ ವ್ಯಕ್ತಿ ಕಳೆದ 84 ವರ್ಷದಿಂದ ಒಂದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ಎಲ್ಲರನ್ನೂ ಆಶ್ಚರ್ಯಗೊಳಿಸಿದ್ದಾನೆ. ಆತನಿಗೆ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ನಲ್ಲಿ ಸ್ಥಾನ ಲಭಿಸಿದೆ. ರೀಸೆಂಟ್ ಆಗಿ ಆತನು ತನ್ನ 100ನೇ ಹುಟ್ಟುಹಬ್ಬವನ್ನು ಆ ಕಂಪನಿಯಲ್ಲಿ ಆಚರಿಸಿಕೊಳ್ಳುತ್ತಾನೆ. ವಾಲ್ಟರ್ ವರ್ತ್ಮನ್ ರಿನಾಕ್ಸ್ SA ಎನ್ನುವ ಟೆಕ್ಸ್ಟೈಲ್ ಕಂಪನಿಯಲ್ಲಿ 1938 ಜನವರಿ 17ರಿಂದ ಜಾಬ್ ಮಾಡುತ್ತಿದ್ದಾನೆ. ತನ್ನ 15ನೇ ವಯಸ್ಸಿನಲ್ಲಿ ಆ ಕಂಪನಿಯಲ್ಲಿ ಸೇರಿಕೊಳ್ಳುತ್ತಾನೆ. ಈಗಲೂ ಕೂಡ ಆತನು ಆ ಕಂಪನಿಯಲ್ಲಿ ವರ್ಕ್ ಮಾಡುತ್ತಿದ್ದಾನೆ. ಫ್ಯಾಕ್ಟ್ ನಂಬರ್ 6, ಈ ಪಾರ್ಟಿಯನ್ನು ಪ್ರಪಂಚದಲ್ಲಿಯೇ ಇಲ್ಲಿಯವರೆಗೂ ನಡೆದ ಪಾರ್ಟಿಗಳಲ್ಲಿ ಅತಿದೊಡ್ಡ ಪಾರ್ಟಿ ಎಂದು ಹೇಳಬಹುದು. ಪರ್ಷಿಯನ್ ಎಂಪೈರ್ ಎಸ್ಟಾಬ್ಲಿಷ್ ಆಗಿ 2500 ವರ್ಷಗಳು ಕಂಪ್ಲೀಟ್ ಆದ ಸಂದರ್ಭದಲ್ಲಿ 1971ರಲ್ಲಿ ಇರಾನ್ ದೇಶ ಆನಿವರ್ಸರಿ ಪಾರ್ಟಿಯನ್ನು ಸೆಲೆಬ್ರೇಟ್ ಮಾಡಿಕೊಳ್ಳಲು ನಿರ್ಧರಿಸುತ್ತದೆ. ಆ ಸಮಯದಲ್ಲಿ ಇರಾನ್ ಅನ್ನು ಮೊಹಮ್ಮದ್ ರೇಜ್ ಫಲವಿ ರೂಲ್ ಮಾಡುತ್ತಿರುತ್ತಾನೆ. ಆತನು ತನ್ನನ್ನು ತಾನು ಕಿಂಗ್ ಆಫ್ ಕಿಂಗ್ಸ್ ಎಂದು ಪ್ರಕಟಿಸಿಕೊಂಡು ಒಂದು ದೊಡ್ಡ ಪಾರ್ಟಿಯನ್ನು ನೀಡಲು ನಿರ್ಧರಿಸುತ್ತಾನೆ. ಆದರೆ ಆ ಸಮಯದಲ್ಲಿ ಇರಾನ್ ಪೂರ್ ಕಂಟ್ರಿ, ಸುಮಾರು 25ರಷ್ಟು ಜನರಿಗೆ ವಾಟರ್ ಪವರ್ ಫೆಸಿಲಿಟಿ ಇರುತ್ತಿರಲಿಲ್ಲ. ಆದರೆ ಮೊಹಮ್ಮದ್ ರೇಜ್ ಫಲ್ವಿ ಇವುಗಳಿಗೆ ಗಮನ ಕೊಡದೆ ಪ್ರಪಂಚದ 65 ದೇಶಗಳಿಗೆ ಸಂಬಂಧಿಸಿದ ರಾಜರು, ಮಹಾರಾಣಿಯರು, ಸುಲ್ತಾನರು, ದೇಶದ ಪ್ರಧಾನಿಗಳು, ನಾಯಕರು, ಸೆಲೆಬ್ರಿಟಿಗಳು, ಬಿಸ್ನೆಸ್ ಮ್ಯಾನ್ಸ್, ಹೀಗೆ ಹಲವಾರು ಜನರನ್ನು ಈ ಪಾರ್ಟಿಗೆ ಆಹ್ವಾನಿಸುತ್ತಾರೆ. ಈ ಪಾರ್ಟಿ ಒಂದು ಹೋಟೆಲ್ನಲ್ಲಾಗಲಿ, ರೆಸಾರ್ಟ್ನಲ್ಲಾಗಲಿ, ಪ್ಯಾಲೆಸ್ನಲ್ಲಾಗಲಿ ನಡೆಯುವುದಿಲ್ಲ. ಇಷ್ಟು ಮಂದಿಗೆ ವಸತಿ ಸೌಕರ್ಯಗಳನ್ನು ನೀಡಲು ಇರಾನ್ನಲ್ಲಿ ಸರಿಯಾದ ಇನ್ಫ್ರಾಸ್ಟ್ರಕ್ಚರ್ ಇರುವುದಿಲ್ಲ. ಅದರಿಂದ ಪಾರ್ಟಿಯನ್ನು ಮರುಭೂಮಿಯಲ್ಲಿ ನಡೆಸಲು ನಿರ್ಧರಿಸುತ್ತಾರೆ.
ಪಾಟಿಗೆ ವರ್ಷದ ಮುಂಚೆಯೇ ಕೆಲಸಗಳನ್ನು ಸ್ಟಾರ್ಟ್ ಮಾಡುತ್ತಾರೆ. ಮರುಭೂಮಿಯಲ್ಲಿ ವಿಷಪೂರಿತವಾದ ಹುಳುಗಳು ಜೀವಿಗಳು ಇರದೇ ಇರಲು 30 ಕಿಲೋಮೀಟರ್ ದೂರ ಕೀಟನಾಶಕಗಳನ್ನು ಸ್ಪ್ರೇ ಮಾಡುತ್ತಾರೆ. ಆ ಪ್ರಾಂತ್ಯವನ್ನು 15,000 ಗಿಡಗಳು 15,000 ಹೂ ಗಿಡಗಳಿಂದ ಏರ್ಪಟ್ಟು ಮಾಡಿ ನೀರಿಗೋಸ್ಕರ ಆ ಮರುಭೂಮಿಯಲ್ಲಿ ಹಲವಾರು ಡ್ರಿಲ್ಲಿಂಗ್ಸ್ ಮಾಡುತ್ತಾರೆ. ಯುರೋಪಿನಿಂದ 50,000ಕ್ಕೂ ಹೆಚ್ಚು ಪಕ್ಷಿಗಳನ್ನು ಇಂಪೋರ್ಟ್ ಮಾಡಿ ಅವುಗಳನ್ನು ಇಲ್ಲಿ ಬಿಡುತ್ತಾರೆ. ಆದರೆ ಮರುಭೂಮಿಯ ತಾಪಕ್ಕೆ ತಡೆದುಕೊಳ್ಳದೆ ನೀರಿಲ್ಲದೆ ಅರ್ಧಕರ್ಧ ಪಕ್ಷಿಗಳು ಸತ್ತು ಹೋಗುತ್ತವೆ. ಗೆಸ್ಟ್ಗಳು ಇರಲು ಟೆಂಟ್ಗಳನ್ನು ಫ್ರಾನ್ಸ್ನಲ್ಲಿ ತಯಾರಿಸಿ ಅವುಗಳನ್ನು ವಿಮಾನಗಳಲ್ಲಿ ಟ್ರಾನ್ಸ್ಪೋರ್ಟ್ ಮಾಡುತ್ತಾರೆ. ಪ್ರತಿ ಟೆಂಟ್ನಲ್ಲಿ ಕೂಡ ಫುಲ್ ಎಸಿ, 2 ಬೆಡ್ರೂಮ್ಸ್, ಬಾತ್ರೂಮ್ಸ್, ಕಿಚನ್, ಲಿವಿಂಗ್ ರೂಮ್, ಪರ್ಸನಲ್ ಚೆಫ್, ಸರ್ವೆಂಟ್ಗಳು ಇರುತ್ತಾರೆ. ಗೆಸ್ಟ್ಗಳು ಬರುವುದಕ್ಕೆ ಒಂದು ಪ್ರೈವೇಟ್ ಏರ್ಪೋರ್ಟ್ ಅನ್ನು ಕನ್ಸ್ಟ್ರಕ್ಟ್ ಮಾಡುತ್ತಾರೆ. ಏರ್ಪೋರ್ಟ್ನಿಂದ ಈ ಪ್ರಾಂತ್ಯಕ್ಕೆ ಬರಲು 50 ಕಿಲೋಮೀಟರ್ಗಳ ರೋಡ್, ಎರಡೂ ಕಡೆ ಪಾಮ್ ಟ್ರೀಸ್ ಮತ್ತು ಲೈಟ್ಸ್. ಬರುತ್ತಿರುವ ಗೆಸ್ಟ್ಗಳಿಗೆ ಸೆಕ್ಯೂರಿಟಿಗೋಸ್ಕರ 65,000 ಪೊಲೀಸರು, ಗೆಸ್ಟ್ಗಳು ತಿನ್ನುವುದಕ್ಕೆ ಪ್ಯಾರಿಸ್ನಿಂದ 18 ಟನ್ಗಳ ಆಹಾರ, ಕಾಸ್ಟ್ಲಿ ವೈನ್, ಕೆಲ ಲಕ್ಷ ಮೊಟ್ಟೆಗಳನ್ನು ಇಂಪೋರ್ಟ್ ಮಾಡುತ್ತಾರೆ. 1971 ಅಕ್ಟೋಬರ್ 14 ಪಾರ್ಟಿಯ ದಿನ ಬರುತ್ತದೆ. 3 ದಿನಗಳ ಕಾಲ ಪಾರ್ಟಿ ಗ್ರ್ಯಾಂಡ್ ಆಗಿ ನಡೆಯುತ್ತದೆ. ಈ ಪಾರ್ಟಿಗೆ ಆದ ಖರ್ಚು ಈಗಿನ ಕರೆನ್ಸಿಯ ಪ್ರಕಾರ ಸುಮಾರು 635 ಮಿಲಿಯನ್ ಡಾಲರ್ಗಳು ಆಗಿರಬಹುದೆಂದು ಒಂದು ಅಂಚನೆ. ಅಂದರೆ ನಮ್ಮ ಕರೆನ್ಸಿಯಲ್ಲಿ 4,800 ಕೋಟಿ. ಟೈಮ್ಸ್ ಮ್ಯಾಗಜಿನ್ ಈ ಪಾರ್ಟಿಯನ್ನು ಗ್ರೇಟೆಸ್ಟ್ ಗ್ಯಾದರಿಂಗ್ ಆಫ್ ಸೆಂಚುರಿ ಎಂದು ಪ್ರಕಟಿಸುತ್ತದೆ. ಉಳಿದ ಪತ್ರಿಕೆಗಳು ಕೂಡ ಮದರ್ ಆಫ್ ಆಲ್ ಪಾರ್ಟೀಸ್ ಎಂದು ಪಾರ್ಟಿ ಆಫ್ ದ ಸೆಂಚುರಿ ಎಂದು ಹೆಸರಿಸುತ್ತವೆ. ಪ್ರಪಂಚ ದೇಶಗಳೆಲ್ಲ ಈ ಪಾರ್ಟಿಯ ಬಗ್ಗೆ ಬಹಳ ದೊಡ್ಡದಾಗಿ ಹೇಳಿಕೊಳ್ಳುತ್ತವೆ. ಒಂದು ಇರಾನ್ ದೇಶ ಬಿಟ್ಟು, ಏಕೆಂದರೆ ಆಗಲೇ ಇರಾನ್ ಬಹಳ ಬಡತನದಿಂದ ಇರುತ್ತದೆ. ಕೇವಲ 3 ದಿನಗಳ ಪಾರ್ಟಿಗೆ ಅಷ್ಟೊಂದು ಹಣವನ್ನು ಖರ್ಚು ಮಾಡುವುದರಿಂದ ಪ್ರಜೆಗಳಲ್ಲಿ ಅಸಮಾಧಾನ ಮೂಡುತ್ತದೆ. ಆದ್ದರಿಂದ ಕೆಲ ವರ್ಷಗಳ ನಂತರ ಮೊಹಮ್ಮದ್ ರೆಜ್ ಫಲವಿ ತನ್ನ ಅಧಿಕಾರವನ್ನು ಕಳೆದುಕೊಂಡು ದೇಶವನ್ನು ಬಿಟ್ಟು ಓಡಿ ಹೋಗುತ್ತಾನೆ. ತನ್ನನ್ನು ತಾನು ಶ್ರೇಷ್ಠ ಚಕ್ರವರ್ತಿ ಎಂದು ತೋರಿಸಿಕೊಳ್ಳಲು ಮಾಡಿದ ಪಾರ್ಟಿ ಆತನ ಪತನಕ್ಕೆ ಕಾರಣವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.